ಎಲ್ರಿಗೂ ನಮಸ್ಕಾರ. ಈ ಕೊಡಗಿನ ದೃಶ್ಯಾವಳಿನ ನೋಡ್ತಾ ಇದ್ರೆ ನನಗೆ ಬಹಳ ಸಂತೋಷ ಆಗ್ತಾ ಇದೆ. ಮುಖ್ಯವಾಗಿ ಅರಸು ಅವರು ನನ್ನನ್ನು, ರವಿರಾಜೆ ಅರಸು ಅವರು ಬರೋ ಕೇಳಿದ್ದಾರೆ. ಈ ಸಂದರ್ಭ ಯಾಕೆ ಬಿಡಬೇಕು, ಇದು ದೈವಕೃಪೆನೇ ಆಗಿರಬಹುದಲ್ವಾ? ಅದಕ್ಕೋಸ್ಕರನೇ ಬೆಂಗಳೂರಿನಿಂದ ಇಲ್ಲಿಗೆ ಬಂದೆ. ಅರಸವರೇ, ನಿಮಗೆ ಧನ್ಯವಾದಗಳು. ಹಾಡು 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 ಅಣ್ಣವರಿಂದ ಹಾಡು, ಅಣ್ಣವರಿಂದ ಹಾಡು ಹಾಡು. ರಾಜಣ್ಣವರು ನಮ್ಮ ಆಹ್ವಾನವನ್ನು ಮನ್ನಿಸಿ ಇಲ್ಲಿಗೆ ಬಂದಿರೋದು ನಮಗೆ ಹೃದಯ ತುಂಬಿ ಬರ್ತಾ ಇದೆ. ಶಬ್ದಗಳೇ ನನಗೆ ಬರ್ತಾ ಇಲ್ಲ. ರಾಜಣ್ಣವ್ರು ನೋಡಿ ಏನು ಆನಂದ ಆಗಿದೆ ಅಂದರೆ, ಆಹಾ, ನಿಜವಾಗಲೂ ಆ ಮಯೂರ ಸಿಂಹಾಸನದಲ್ಲಿ ನಾನು ತೇಲಿ ಹೋಗ್ತಾ ಇದ್ದೇನೇನೋ ಅನ್ನುವಂಥ ಒಂದು ಸನ್ನಿವೇಶ ನನಗೆ ಅನ್ನಿಸ್ತಾ ಇದೆ. ಈ ಸಂದರ್ಭದಲ್ಲಿ, ಈ ಸುಸಂದರ್ಭದಲ್ಲಿ ರಾಜಣ್ಣವರು ಒಂದು ಒಳ್ಳೆಯ ಗಾಯನವನ್ನು ಹೇಳಬೇಕು, ಹಾಡಬೇಕು ಅಂಥೇಳಿ ಅವರಲ್ಲಿ ನಾನು ಕೋರಿಕೆ ಮಾಡ್ತೇನೆ. ರಾಜಣ್ಣ, ನಿಮಗೆ ಆಯಿತು. ಆದರೆ ನಿಮಗೆ ಗೊತ್ತಿರಲಿ, ನಾನಿಲ್ಲಿ ಬಂದಿದ್ದು ಹಾಡೋದಕ್ಕೆ ಮುಖ್ಯವಾಗಲ್ಲ. ಇಲ್ಲಿ ಒಬ್ಬ ದಂಪತಿಗಳಿದ್ದಾರೆ, ಗಿರೀಶು ಮತ್ತು ಗೀತಾ ಅಂತೆ. ಅವರ ಕೈ ರುಚಿ ಊಟ ಮಾಡಬೇಕು ಅಂತ ನಾನು ಬಂದಿರೋದು. ಯಾಕಂದರೆ ಬೆಂಗಳೂರಲ್ಲಿದ್ದಾಗ ನನಗೆ ಅರಸು ಬಹಳ ಸಲ ಹೇಳಿದ್ದಾರೆ, ನಾಗರಾಜ್ ಅವರೇ ನೀವು ಬರಬೇಕು, ಅಣ್ಣವರೇ ನೀವು ಬರಬೇಕು. ಅವ್ರ ಕೈಯಲ್ಲಿ ಊಟ. ನಾಗರಾಜ್ ಅಂತಂದರೆ ರಾಜ್ಕುಮಾರ್ಗೆ ಇನ್ನೊಂದು ಹೆಸರು ಗೊತ್ತಾ? ಅವ್ರ ಮಗನಿಗೆ ಅವರು ಅದೇ ಹೆಸರಿಟ್ಟಿದ್ದಾರೆ, ನಾಗರಾಜ್ ಶಿವರಾಜಕುಮಾರ್ ಅಂತ. ಅದಕ್ಕೆ ಇವತ್ತು ಇಲ್ಲಿ ಊಟ ಮಾಡಿದ್ದೀವಿ. ನನಗಂತೂ ಸಂತೃಪ್ತಿ ಆಗಿದೆ. ಅರಸ್, ನೀವು ಆ ದಂಪತಿಗಳನ್ನ ಕರೆದ್ರೆ ಅವ್ರಿಗೊಂದು ಸಣ್ಣ ಸನ್ಮಾನ ಮಾಡೋಣ ಅಂತ, ಅವ್ರಿಗೊಂದು ಶಾಲೆ ಹಾಕೋದ್ರ ಮೂಲಕ ಒಂದು ಸನ್ಮಾನ ಮಾಡೋಣ. ದಯವಿಟ್ಟು ಕರೀರಿ. ಅವರ ಕೈ ರುಚಿ ಭಾಳ ಚೆನ್ನಾಗಿದೆ. ನಾಳೆನೂ ನಾವು ಮತ್ತೆ ಸವಿತೀವಿ, ರಾತ್ರಿನೂ ಸವಿತೀವಿ. ಹಾಗಾಗಿ ಅವರಿಗೊಂದು ಸನ್ಮಾನ. ಹೀಗೆ ಬಂದವ್ರಿಗೆಲ್ಲ ಚೆನ್ನಾಗಿ ಊಟ ಬಡಿಸಿಪ್ಪ, ಭಾಳ ಒಳ್ಳೇದಾಗಲಿ, ಸಂತೋಷವಾಗಿ ಹೋಗಲಿ. ಅರಸು ಅವರ ಏನು ಫ್ಯಾಮಿಲಿ ಇದೆ ಅವರೆಲ್ಲರಿಗೂ ಒಳ್ಳೇದಾಗಲಿ ಅಂತ ಎಲ್ಲರೂ ಹರಿಸಿದ್ರೆ ಅರಸು ಇನ್ನೂ ಇಂಥ ಒಂದು 10 ಪ್ರಾಜೆಕ್ಟ್ ಅಂದರೂ ಮಾಡಲಿ. ನನಗಂತೂ ಭಾಳ ಖುಷಿ. ಇವತ್ತು ಬಂದಿರೋದು ಭಾಳ ಸಂತೋಷ ಆಗಿದೆ. ಧನ್ಯವಾದಪ್ಪ. ಥ್ಯಾಂಕ್ ಯು. ನಾನೇನು ಸಿದ್ಧತೆ ಮಾಡಿಲ್ಲ. ಪರವಾಗಿಲ್ವಾ? ಆಯ್ತಣ್ಣ, ಜಮಾಯಿಸ್ಬಿಡ್ತೀನಿ. ಆಯಿತು. ಏನು ತಪ್ಪಾದರೂ ನೀವೇನು ಅಂದ್ಕೊಳ್ಳಲ್ಲ ಅಂತ ನನಗೆ ಗೊತ್ತು. ಕನ್ನಡಿಗರೆಲ್ಲರೂ ನನಗೆ ಹಾಗೆ ಅಂದ್ಕೊಂಡಿರೋದು, ಏನು ತಪ್ಪಾದರೂ ಏನು ಅನ್ನಲ್ಲ. ಆಯಿತು, ಆಗಲಿ. ಒಂದು ಹಾಡು ನಿಮಗೋಸ್ಕರ ನಾನು ಹಾಡ್ಬಿಡ್ತೀನಿ. ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುದಿಯೋ ಕನ್ನಡ ಸವಿ ನುಡಿಯೋ. ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುದಿಯೋ ಕನ್ನಡ ಸವಿ ನುಡಿಯೋ. ವಾಣಿಯ ವೀಣೆಯ ಸ್ವರ ಮಾಧುರ್ಯವೋ ಸುಮಧುರ ಸುಂದರ ನುಡಿಯೋ. ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುದಿಯೋ ಕನ್ನಡ ಸವಿ ನುಡಿಯೋ. ಹೇಗಿದೆ? ಮುಂದುವರಿಸ್ಬೋದಾ? ಕವಿ ನುಡಿ ಕೋಗಿಲೆ ಹಾಡಿದ ಹಾಗೆ
ದಪದ ರಿ ಸರಿ ಪದ ಸರಿದ ಸಾ ಸವಿ ನುಡಿ ತಣ್ಣನೆ ಗಾಳಿಯ ಹಾಗೆ ಕವಿ ನುಡಿ ಕೋಗಿಲೆ ಹಾಡಿದ ಹಾಗೆ ಸವಿ ನುಡಿ ತಣ್ಣನೆ ಗಾಳಿಯ ಹಾಗೆ ಒಲವಿನ ಮಾತುಗಳಾಡುತ್ತಲಿರಲು ಮಲ್ಲಿಗೆ ಹೂಗಳು ಅರಳಿದ ಹಾಗೆ ಮಕ್ಕಳು ನುಡಿದರೆ ಸಕ್ಕರೆಯಂತೆ ಅಕ್ಕರೆ ನುಡಿಗಳು ಮುತ್ತುಗಳಂತೆ ಪ್ರೀತಿಯ ನೀತಿಯ ಮಾತುಗಳೆಲ್ಲ ಸುಮಧುರ ಸುಂದರ ನುಡಿಯೋ ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುದಿಯೋ ಕನ್ನಡ ಸವಿ ನುಡಿಯೋ ಕುಮಾರವ್ಯಾಸನ ಕಾವ್ಯದ ಚಂದ ಕವಿ ಸರ್ವಜ್ಞನ ಪದಗಳ ಅಂದ ಕುಮಾರವ್ಯಾಸನ ಕಾವ್ಯದ ಚಂದ ಕವಿ ಸರ್ವಜ್ಞನ ಪದಗಳ ಅಂದ ದಾಸರು ಶರಣರು ನಾಡಿಗೆ ನೀಡಿದ ಭಕ್ತಿಯ ಗೀತೆಗಳ ಪರಮಾನಂದ ಕನ್ನನ್ನು ರಚಿಸಿದ ಹೊನ್ನಿನ ನುಡಿಯು ಪಂಪನು ಹಾಡಿದ ಚಿನ್ನದ ನುಡಿಯು ಕನ್ನಡ ತಾಯಿಯು ನೀಡಿದ ವರವು ಸುಮಧುರ ಸುಂದರ ನುಡಿಯೋ ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುದಿಯೋ ಕನ್ನಡ ಸವಿ ನುಡಿಯೋ ವಾಣಿಯ ವೀಣೆಯ ಸ್ವರ ಮಾಧುರ್ಯವೋ ಸುಮಧುರ ಸುಂದರ ನುಡಿಯೋ ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುದಿಯೋ ಕನ್ನಡ ಸವಿ ನುಡಿಯೋ ಸುದಿಯೋ ಕನ್ನಡ ಸವಿ ನುಡಿಯೋ. ಅರಸ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ನಾವು ಹಿಂದಿನ ವರ್ಷ ಬರಬೇಕಾಗಿತ್ತು, ಕಾರಣಾಂತರದಿಂದ ಬಂದಿರಲಿಲ್ಲ. ಸೊ ಈ ಸಲ ನಿಮ್ಮ ಆಹ್ವಾನವನ್ನು ಮನ್ನಿಸಿ ನಾವು ಖಂಡಿತ ಬಂದಿದ್ದೀವಿ. ನಮಗೆ ಭಾಳ ಸಂತೋಷ ಆಗಿದೆ. ನಮ್ಮ ಕಡೆಯಿಂದ ಏನಾದರೂ ಸಣ್ಣ ಪುಟ್ಟ ಲೋಪದೋಷಗಳಾದರೆ ದಯವಿಟ್ಟು ಕ್ಷಮೆ ಇರಲಿ ಅಂತ ನಾನು ನಿಮ್ಮನ್ನು ಕೇಳ್ಕೊತೀನಿ. ತುಂಬ ಧನ್ಯವಾದಗಳು ಎಲ್ರಿಗೂ.